ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಆರೆಂಜ್ ಅಲ್ಲಿ ಹೆಂಗೆ ನಾವು ಕ್ಯಾಂಡಲ್ ಆಗಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನೀವು ಒಂದು ಆರೆಂಜ್ ಹಣ್ಣನ್ನ ತಗೊಂತೀರ, ಚಪ್ಪಟೆ ಭಾಗ ಬಿಟ್ಟು ಇನ್ನೊಂದು ಸೈಡಲ್ಲಿ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಒಂದ್ಸರಿ ತೆಗೆಯುವಾಗ ಮೇಕ್ ಶ್ಯೂರ್ ಬೋನ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಅದನ್ನ ನೀವು ಮುರಿದ ಇರೋ ಹಾಗೆ ತೆಗಿಬೇಕು. ಯಾಕಂದ್ರೆ ನೀವು ಯಾವುದೇ ದೀಪ ತಗೊಂಡು ದೀಪಕ್ಕೆ ನೀವು ಹತ್ತಿ ಹಾಕ್ತೀರ, ಅದಕ್ಕೆ ಎಣ್ಣೆ ಹಾಕಿ ಆಮೇಲೆ ದೀಪ ಹತ್ತೀರ. ಸೊ ಈ ಹತ್ತಿ ನಮ್ಮ ಆರೆಂಜ್ ಅಲ್ಲಿ ಅದೇ ರೆಡಿಮೇಡ್ ಆಗಿ ಸಿಗುತ್ತೆ. ಸೊ ನಾನು ಇಲ್ಲಿ ದೀಪದ ಎಣ್ಣೆ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಯಾವ ತರ ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಬೋದು ನೀವು. ಸೊ ಅದಾದ್ರ ಮೇಲೆ ದೀಪ ಹಚ್ಚುವಾಗ್ಲೂ ಅಷ್ಟೇ, ತುಂಬಾನೇ ಟೈಮ್ ತಗೊಳತ್ತೆ, ತುಂಬಾನೇ ಪೇಷನ್ಸ್ ಆಗಿರಿ. ನೀವು ಒಂದ್ಸರಿ ಹಚ್ಚಾದ್ರ ಮೇಲೆ 4 to 5 hours ಬರುತ್ತೆ, ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.